ಮಾತಾಡೆ ಇವಾಗ ಮಾತಾಡು ಸೀರೆನ ಸುಟ್ಟು ಹಾಕಿದ್ದು ನೀನೇ ತಾನೆ ಸುಮ್ಮನೆ ಹೋಗು ಸೃಷ್ಟಿ ನನ್ನನ್ನ ಕೆಣಕದ್ರೆ ಸರಿಗಿರಲ್ಲ ಸೀರೆ ಸುಟ್ಟಿದ್ದು ನೀನು ಹೌದೋ ಅಲ್ವೋ ಅಷ್ಟು ಮಾತ್ರ ಹೇಳು ಹೌದು ನಾನೇ ಸುಟ್ಟಿದ್ದು ಏನು ಇವಾಗ ಮನುಷ್ಯಲ ನೀನು ಸ್ವಲ್ಪನಾದರೂ ಮನುಷ್ಯತ್ವ ಅನ್ನೋದು ಇದೆಯಾ ನಿನಗೆ ನಿನ್ನ ದರಿದ್ರ ಬುದ್ಧಿನ ನೋಡಿನೆ ಆ ಮನೆಯವರು ನಿನ್ನನ್ನ ಹೊರಗಡೆ ಎಸ್ತಿರಬೇಕು ಇಲ್ಲ ಅಂದಿದ್ರೆ ದೇವರಂತ ಆರ್ತಿ ಅಮ್ಮ ನಿನಗೆ ಈ ತರ ಮಾಡ್ತಿರಲಿಲ್ಲ ಇಲ್ಲಿಗೆ ಬಂದಮೇಲಾದರೂ ಸ್ವಲ್ಪ ಉದ್ಧಾರ ಆಗ್ತೀಯ ಅನ್ಕೊಂಡಿದ್ದೆ ಆದ್ರೆ ನಿನ್ನ ಜನ್ಮಕ್ಕೆ ಇಲ್ಲೂ ಅದೇ ಚಾಳಿ ನಮ್ಮನೆ ಹಾಳು ಮಾಡಬೇಕು ಅಂತಾನೆ ಇಲ್ಲಿಗೆ ಒಕ್ಕರಿಸ್ಕೊಂಡಿದ್ದೀಯ ಅನ್ಸುತ್ತೆ ಯು ಬ್ಲಡಿ ಎಷ್ಟು ದಯ ನಿನಗೆ ನನ್ನ ಹತ್ರನೇ ಈಗ ಮಾತಾಡ್ತೀಯ ಯಾರೇ ನೀನು ಯಾರೇ ನೀನು ನನಗೆ ಬಯ್ಯೋದಕ್ಕೆ ಗಂಡನ ಮನೆ ಬಿಟ್ಟು ಅಮ್ಮನ ಮನೆಯಲ್ಲಿ ಬಂದು ಬಿದ್ದಿರೋಳು ನೀನು ನನಗಂತ್ಯ ನಿನ್ನ ಲೆವೆಲ್ ಏನು ನಿನ್ನ ಸ್ಥಾನ ಏನು ಅಂತ ನೋಡ್ಕೊಂಡು ಮಾತಾಡು ನಿನ್ನ ತರ ಗಂಡನ ಮನೆಯವರ ಕೈಯಲ್ಲಿ ಹೊರಗಡೆ ದಬ್ಬಿಸ್ಕೊಂಡು ಬಂದಿಲ್ಲ ನಾನು ಇದು ನನ್ನ ಮನೆ ನಾನು ಈ ಮನೆ ಮಗಳು ನೀನಲ್ಲ ಮದುವೆ ಆದಮೇಲೆ ಅಲ್ಲೇ ಬಿದ್ದು ಸಾಯಬೇಕು ವಾಪಸ್ ಬಂದು ನನ್ನ ಮೇಲೆ ಸವಾರಿ ಮಾಡ್ತ್ಯಾ ನನಗೆ ಪ್ರಶ್ನೆ ಮಾಡ್ತ್ಯಾ ನನ್ನ ಕೈಯಲ್ಲಿ ಕೆಲಸ ಮಾಡಿಸ್ತ್ಯಾ ಶ್ವೇತಾ ದಯವಿಟ್ಟು ಬೇಡ ಇದರ ಎಲ್ಲ ಮಾತಾಡಬೇಡ ನನ್ನ ಜೀವನದಲ್ಲಿ ಏನಾಗಿದೆ ಅಂತ ನಿನಗೆ ಏನು ಗೊತ್ತಿಲ್ಲ ಇನ್ನೇನಾಗಿರುತ್ತೆ ನೀನು ಈ ತರ ಶೂರ್ಪನಕ್ಕಿ ತರ ಆಡೋದು ನೋಡಿ ನಿನ್ನ ಗಂಡ ನನ್ನ ಸವಾಸನೆ ಬೇಡ ಅಂತ ಓಡಿಸಿರ್ತಾನೆ ನೀನು ಇಲ್ಲೇ ಇರೋಣ ಪರ್ಮನೆಂಟ್ ಆಗಿ ಅಂತ ಪ್ಲಾನ್ ಹಾಕಿರ್ತ್ಯಾ ಅಷ್ಟೇ ತಾನೇ ಆಗಿರೋದು ಅಂತಿನಿ ಕಣೆ ಅಂದೆ ಅಂತಿನಿ ನೀನು ಗಂಡ ಬಿಟ್ಟಿರೋಳು ಗಂಡ ಬಿಟ್ಟಿರೋಳು ಗಂಡ ಬಿಟ್ಟಿರೋಳು ಏನಾಯ್ತ್ರೇ ಸರ್ ಒಂದು ನಿಮಿಷ ನೀವು ಯಾರು ಯಾರನ್ನ ಮೀಟ್ ಆಗಬೇಕು ಯಾಕೆ ಏನು ವಿಷಯ ಸೆಕ್ಯೂರಿಟಿ ಚೆಕಪ್ ಇದೆ ಸರ್ ತಪ್ಪು ತಿಳ್ಕೊಬೇಡಿ ಸೆಕ್ಯೂರಿಟಿ ಹಾಂ ಮೇಡಮ್ ಅವ್ರಿಗೆ ತೊಂದರೆ ಕೊಡಬೇಡಿ ಮೇಲ್ ಕಳಿಸಿ ಓಕೆ ಮೇಡಮ್ ಸರಿ ಸರ್ ಬನ್ನಿ ಭೂಪತಿ ಅಂಕಲ್ ಪ್ಲೀಸ್ ಬನ್ನಿ ಕೂತ್ಕೊಳ್ಳಿ ಪ್ಲೀಸ್ ಆಫೀಸ್ ಅವರ್ಸು ನೀನು ಸಿಗ್ತೀಯೋ ಇಲ್ವೋ ಅಂತ ಬಂದೆ ಇಲ್ಲ ಅಂಕಲ್ ವರ್ಕ್ ಫ್ರಮ್ ಹೋಮ್ ಅದೇ ಒಳ್ಳೇದು ಚೆನ್ನಾಗಿದ್ದೀರಾ ನಾವು ಆರಾಮಾಗಿದ್ದೀವಿ ಅಮ್ಮ ಭೂಪತಿ ನಿನ್ನ ಹೆಂಡತಿ ಎಲ್ಲಿ ಕಾಣಿಸ್ತಾನೆ ಇಲ್ಲ ಕೂಗು ನೋಡೋಣ ನಮ್ಗೆ ಯಾಕೋ ಅವ್ನ ಮೇನ್ ಟಾರ್ಗೆಟ್ ನಕ್ಷತ್ರ ಅನ್ನಿಸ್ತಿದೆ ಹ್ಞೂ ಕಣಪ್ಪ ನಿನ್ನ ಮದುವೆಗಂತೂ ಬರೋಕ್ಕಾಗಲಿಲ್ಲ ಇವಾಗಲಾದರೂ ಹೆಂಗೆ ಜೋಡಿ ಇದೆ ಅಂತ ನೋಡೋಣ ಎಲ್ಲಿ ನೀನು ಹೆಂಡತಿ ನಿಜ ಹೇಳಿ ನೀವು ಯಾಕೆ ಬಂದಿರೋದು ಇಲ್ಲಿಗೆ ನಿಮ್ಮನೆ ಕೇಳ್ತಾ ಇರೋದು ನಕ್ಷತ್ರನ ಯಾಕೆ ಕೇಳ್ತಾ ಇದ್ದೀರಾ ಭೂಪತಿ ಇಲ್ಲಮ್ಮ ನನ್ಗೆ ಯಾಕೋ ಇವ್ರ ಮೇಲೆ ಅನುಮಾನ ಬರ್ತಿದೆ ಮೊನ್ನೆ ದೇವಸ್ಥಾನಕ್ಕೆ ಹೋದಾಗ್ಲೂ ಇವರೇ ಕಾಲ್ ಮಾಡಿದ್ದಿತ್ತು ಕಾಲ್ ಮಾಡಿ ನೀವು ಎಲ್ಲಿದ್ದೀರಾ ಮನೇಲಿದ್ದೀರಾ ಇಲ್ವಾ ಎಲ್ಲ ವಿಚಾರಿಸ್ಕೊಂಡ್ರು ಈಗ ನೋಡಿದ್ರೆ ನಕ್ಷತ್ರನ ಬಗ್ಗೆನೆ ಕೇಳ್ತಿದ್ದಾರೆ ನಿಜ ಹೇಳಿ ನೀವ್ ಯಾಕೆ ನಕ್ಷತ್ರನ ಬಗ್ಗೆನೆ ವಿಚಾರಿಸ್ತಾ ಇದ್ದೀರಾ ಭೂಪತಿ ಏನ್ ಮಾತಾಡ್ತಾ ಇದೀಯಾ ನೀನ್ ಹೆಂಡತಿ ನೋಡ್ಬೇಕಂದಿತ್ತಪ್ಪ ಇಲ್ಲ ನಿಮ್ ಇಂಟೆನ್ಷನ್ ತಪ್ಪು ನೀವೇನೋ ಏನೋ ಮಾಡ್ಬೇಕು ಅಂತಾನೆ ಇಲ್ಲಿಗೆ ಬಂದಿದ್ದೀರಾ ನಕ್ಷತ್ರಂಗೆ ಅಪಾಯ ಮಾಡ್ಬೇಕು ಅಂತಾನೆ ಬಂದಿದ್ದೀರಾ ಹಾ ಆ ಬ್ಯಾಗಲ್ಲಿ ಏನಿದೆ ಏನಿದೆ ಆ ಬ್ಯಾಗಲ್ಲಿ ಆ ಬ್ಯಾಗ್ ತೋರಿಸಿ ಕೊಡಿ ಇಲ್ಲಿ ಬಾಯ್
ಬ್ಯಾಗ್ ತೋರಿಸಿ ಭೂಪತಿ ಯಾಕಪ್ಪ ಅಂತ ಹೇಳ್ತಾ ಇದ್ದೀಯಾ ಇದು ನನ್ನ ಪರ್ಸನಲ್ ಥಿಂಗ್ಸ್ ಇದೆ ಅಷ್ಟೇ ಇಲ್ಲ ಇಲ್ಲ ಬ್ಯಾಗ್ ಕೊಡಿ ನಾನು ನೋಡಬೇಕು ಬ್ಯಾಗ್ ಕೊಡಿ ಭೂಪತಿ ವಾಟ್ಸ್ ರಾಂಗ್ ವಿತ್ ಯು ಮನೆಗೆ ಬಂದಿರೋ ಗೆಸ್ಟ್ ಜೊತೆ ಯಾಕೆ ಹೀಗೆ ನಡ್ಕೊತಿದ್ಯಾ ಬ್ಯಾಗ್ ಕೊಡಿ ಅಂತಲ್ಲ सारी नोड़ पट पाड़े याके कथे ऐन अने अंदमे धैर्य अक्न मुदे निंतु धैर्य कण्डल नीर हाकस्या अब यह विषय कलस्ता नीन अंदकिया सारी जो हेग नडक्रे सूम्ने ना सूम्ने के हिदीन इन सारी ऐन जो हेग मतड़े एरू के मेल अच्छ बीलो हाड़ीतने मत वह मतड़े इवल जो निम्गू बुद्धि हेल्बे इवल मात्र निम्गे मगळा सृष्टि मगळल्वा सृष्टि कण्णीर हाकिद्रे निम्गे काणदे इल्वा इवळन्न मात्र तले मेले इट्कोंडु मेरेसिरल्ल बंदागिंद नानु नोड्तने इद्दीनि इवत्तु बदलाग्तीया नाळे बदलाग्तीया अंत नानु सुम्मनेने इद्रे अति आग्ता इदे निंदु इन्मेलु नानु सुम्मने इद्रे नंदे तप्पागुत्ते नीवु तुंबा माताड्तिद्दीरा ननगे इदेल्ल इष्ट आगल्ल ನಿನ್ನ ಸ್ವಭಾವ ನನಗೂ ಇಷ್ಟ ಆಗ್ತಿಲ್ಲ ಇಷ್ಟೊಂದು ಅಹಂಕಾರ ಒಳ್ಳೆದಲ್ಲ ಶ್ವೇತಾ ಇನ್ನು ಮುಂದೆ ನಾನು ಸಹಿಸಿಕೊಳ್ಳೋದಿಲ್ಲ ಈ ಮನೆಗೆ ಬಂದಿದ್ಯಾ ಈ ಮನೆಯಲ್ಲಿ ಹೇಗೆ ಬದುಕಬೇಕು ಅದನ್ನ ಕಲ್ತ್ಕೋ ಮೊದಲು ನಾನು ನಿನ್ನ ಅಮ್ಮ ಹೆತ್ತೋಳು ಅವಳು ನಿನ್ನ ಅಕ್ಕ ನಿನಗಿಂತ ಮುಂಚೆ ಹುಟ್ಟಿದವಳು ಅಷ್ಟಕ್ಕಾದರೂ ಮರ್ಯಾದೆ ಕೊಡೋದನ್ನ ಕಲ್ತ್ಕೋ ನಾನು ಇರದೆ ಹೀಗೆ ನನ್ನ ಯಾರಿಗೂ ಮರ್ಯಾದೆ ಕೊಡಲ್ಲ ನನ್ನ ಯಾರು ಏನು ಕೇಳಬಾರದು ಕೇಳ್ತೀನಿ ಇನ್ನು ಮುಂದೆ ನಾನೆಲ್ಲ ಕೇಳ್ತೀನಿ ನಾನು ಹೇಳಿದ ಹಾಗೆ ನೀನು ಇರಬೇಕು ಹಾಗೆ ಇರ್ತೀಯಾ ನೋ ಆಗಲ್ಲ ಆಗಲ್ಲ ಅಂದ್ರೆ ನಾನು ಬಿಡೋದು ಇಲ್ಲ ಆ ಇಬ್ರು ಮಕ್ಕಳನ್ನ ಹೇಗೆ ಸಾಕಿದ್ದೀನೋ ಇನ್ನು ಮುಂದೆ ನಿನ್ನನ್ನು ಹಾಗೆ ಸಾಕ್ತೀನಿ ಎಲ್ಲ ಕಲಿಸ್ತೀನಿ ನಿನಗೆ ಅವರ ಮೇಲೆ ನನಗೆ ಎಷ್ಟು ಹಕ್ಕಿದೆಯೋ ನಿನ್ನ ಮೇಲೂ ನನಗೆ ಅಷ್ಟೇ ಹಕ್ಕಿದೆ ತಿಳ್ಕೋ ಇದೆಲ್ಲ ಬೇಡ ನನ್ನ ಮಗಳ ಹತ್ರ ಈ ತರ ನಡೆಕೊಂಡ್ರೆ ನಾನು ಸುಮ್ಮನೆ ಇರಲ್ಲ ಏನ್ರಿ ಅದು ಯಾವಾಗಲೂ ನನ್ನ ಮಗಳು ಅನ್ಕೊಂಡು ಇವಳು ನಿಮಗೆ ಮಾತ್ರ ಮಗಳ ನನ್ನ ಮಗಳು ಅಲ್ವಾ ನಾನು ಹೇಳ್ದೆ ಹೊಟ್ಬಿಡ್ಲ ಇವಳು ಏನೇ ನನ್ನ ಮಗಂಗೆ ಬೈತೀಯಾ ಗಂಡ ಅಂದ್ರೆ ಸ್ವಲ್ಪನು ಮರ್ಯಾದೆ ಅಲ್ವಾ ಏನೇ ಸೊಕ್ಕು ನಿಂದು ಅತ್ತೆ ಮೊಮ್ಮಗಳು ಚೆನ್ನಾಗಿರಬೇಕು ಒಳ್ಳೆ ಬಾಳ್ ಬದುಕಬೇಕು ಅಂತ ನಿಮಗೆ ಇದ್ರೆ ಈಗಲೇ ಶಿಸ್ತಾಗಿ ನಡ್ಕೊಳ್ಳಿ ಇಲ್ಲಾಂದ್ರೆ ನನಗೆ ಬಿಟ್ಬಿಡಿ ನಾನು ನೋಡ್ಕೊಳ್ತೀನಿ ಬೇಕ ಬಿಟ್ಟಿಯಾಗಿ ಬಿಟ್ರೆ ಇವಳ ಜೀವನ ನಮ್ಮ ಕಣ್ಣೆದುರಿಗೆ ಹಾಳಾಗಿ ಹೋಗುತ್ತೆ ದೊಡ್ಡೋರ್ ನೀವು ಇಷ್ಟಾದ್ರೂ ಅರ್ಥ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ भूपति या मद्वे गोत्तागिदे निम्मनेल्ल इनवाइट माडोण अंतंद्रे एनिदेल्ल मोन्ने फोन माडिदाग देवस्थानक्के होग्ता इद्दीवि अंत हेळिदल्ल अदक्के सुम्मने आद्वि
ಹೇಗೂ ಬಂದಿದ್ವಲ್ಲ ಗಂಡ ಹೆಂಡತಿ ನೋಡೋಣ ಅಂತ ಆಸೆ ಅದಕ್ಕೆ ಇವತ್ತು ಬಂದಿದ್ದು I'm sorry aunty sorry uncle I'm really sorry uncle I'm extremely sorry aunty kelav dinninda nammaneli tuma vichitravad incidents nadithide nakshatran jeevakke apaya ide bedrike hakidare aa tension alli nanu heegella maadibitte ಅದಕ್ಕಾ ಪೊಲೀಸ್ ಸೆಕ್ಯೂರಿಟಿ ಇರ್ಸಿರೋದು ಹೌದು ಅಂಕಲ್ ಆಲ್ರೆಡಿ ಇವಳ ಮೇಲೆ ಎರಡು ಸತಿ ಅಟ್ಯಾಕ್ ಆಗಿದೆ ಅಂಡ್ ಪ್ರತಿದಿನ ನನಗೆ ಬರೀ ಇದ್ರ ಬಗ್ಗೆನೇ ಟೆನ್ಷನ್ ಸಾರಿ ನೀವು ಬಂದ ಮೇಲೂ ಅದರಿಂದ ಹೊರಗಡೆ ಬರ್ತೆ ಬಟ್ ಐ ಆಮ್ ರಿಯಲಿ ಸಾರಿ ನನಗೆ ಗೊತ್ತಿಲ್ಲದೆ ಇಟ್ಸ್ ಓಕೆ ನನಗೆ ಅರ್ಥ ಆಗುತ್ತೆ ನನ್ನ ಮಗಳ ಮದುವೆ ಇದೆ ಖಂಡಿತ ಎಲ್ಲರೂ ಬರಬೇಕು ನಿಮ್ಮ ಮಗನ ಮದುವೆಗೆ ಬಂದಿಲ್ಲ ಅಂತ ನೀವು ಬರದೇ ಇರಬೇಡಿ ಆಯ್ತು ಬರ್ತೀವಿ ಥ್ಯಾಂಕ್ ಯು ನಾವು ಇರ್ತೀವಿ ತುಂಬಾ ಮನೆಗೆ ಇನ್ವೈಟ್ ಮಾಡಿದ್ದೆ ಆಂಟಿ ಆನೆಸ್ಟ್ಲಿ ನನ್ನಿಂದ ತುಂಬಾ ತಪ್ಪಾಯ್ತು ಆಯ್ತು ನಾನು ಹಾಗೆ ಮಾಡಬಾರದಾಗಿತ್ತು ಐ ಆಮ್ ಸಾರಿ ಆಂಟಿ ಇರ್ಲಿ ಬಿಡಪ್ಪ ನೀನು ಹೇಗೆ ಅಂತ ನಮಗೆ ಗೊತ್ತು ಆದ್ರೆ ಹೆಂಡತಿ ಬಗ್ಗೆ ಇಷ್ಟೊಂದು ಕೇರ್ ಅಂಡ್ ಕನ್ಸರ್ನ್ ಇದೆಯಲ್ಲ ಕೇಳಿ ಖುಷಿ ಆಯ್ತು ಯಾವಾಗಲೂ ಹೀಗೆ ಇರಿ ಅರೆ ರಾಜಣ್ಣ ಏನು ಸಮಾಚಾರ ಏನು ಆಕ್ಸಿಡೆಂಟಾ ರಾಜಣ್ಣ ಏನು ಹೇಳ್ತಿದ್ದೀರಾ ಈಗ ಎಲ್ಲಿದ್ದೀರಾ ನಾನು ಈಗಲೇ ಹೊರಡ್ತೀನಿ ಹೇಳಿ ರಾಜಣ್ಣ ಸರಿ ಸರಿ ನೀವೇನು ಗಾಬರಿ ಆಗಬೇಡಿ ನಾನು ಈಗಲೇ ಹೊರಟೆ ರಾಜಣ್ಣ ದುಡ್ಡು ಏನಾದರೂ ಹಲೋ ಹಲೋ ರಾಜಣ್ಣ ಸ್ವಿಚ್ ಆಫ್ ಅಷ್ಟು ಬೇಗ ಸ್ವಿಚ್ ಆಫ್ ಆಯ್ತಾ ನಾನು ಇವಾಗ ಏನು ಮಾಡಲಿ ನಾನೀಗಲೇ ಹೊರಡ್ತೀನಿ ಸ್ವಲ್ಪ ದುಡ್ಡು ತಗೊಂಡು ಹೋಗಿದ್ರೆ ಒಳ್ಳೇದು ಅವ್ರ ಹತ್ರ ಇರುತ್ತೋ ಇಲ್ವೋ ಭೂಪತಿ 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 ರಾಜಣ್ಣ ಫೋನ್ ಮಾಡಿದ್ರು ಚಾಚನ್ಗೆ ಆಕ್ಸಿಡೆಂಟ್ ಆಗಿದೆ ಅಂತೆ ಚಾಚಂಗ ಹೇಗಿದ್ದಾರೆ ಎಲ್ಲಿದ್ದಾರೆ ಆಸ್ಪತ್ರೆ ಕರ್ಕೊಂಡೋದ್ರಂತೆ ರಾಜಣ್ಣ ತುಂಬಾ ಹೆದರ್ಕೊಂಡಿದ್ದಾರೆ ಭೂಪತಿ ಇಂಥ ಟೈಮಲ್ಲಿ ನಾವ್ ಯಾರಾದ್ರೂ ಅವ್ರ ಜೊತೆಗಿದ್ರೆ ಅವ್ರಿಗೂ ಧೈರ್ಯ ನಾನು ಅಲ್ಲಿಗೆ ಹೋಗಿ ನೀನು ಫೋನ್ ಮಾಡಿ ಹೇಳ್ತೀನಿ ನಿಂತ್ಕೋ ನಕ್ಷತ್ರ ಯಾವ ಹಾಸ್ಪಿಟ್ಲು ರಾಜಣ್ಣಗೆ ಫೋನ್ ಮಾಡಿ ತಿಳ್ಕೋತೀನಿ ಫೋನ್ ಹೋಗಲ್ಲ ಭೂಪತಿ ಅವ್ರ ನಂಬರ್ ಸ್ವಿಚ್ ಆಫ್ ಬರ್ತಿದೆ ನಾನು ಏನೋ ಕೇಳಬೇಕು ಅಂತ ಕೂಡಲೇ ವಾಪಸ್ ಫೋನ್ ಮಾಡಿದೆ ಸ್ವಿಚ್ ಆಫ್ ಬರ್ತಿದೆ ಈ ವಿಷಯನ ಹೇಳಿ ಫೋನ್ ಸ್ವಿಚ್ ಆಫ್ ಆಗೋಯ್ತಾ ರಾಜಣ್ಣಂದೇ ಕಾಲ ಅವ್ರ ವಾಯ್ಸೇ ಕೇಳಿಸ್ತಾ ಯಾಕೆ ಕೇಳ್ತಿದ್ಯಾ ಅವರೇ ಕಣ ಅವ್ರ ನಂಬರಿಂದಾನೇ ಫೋನ್ ಬಂದಿದ್ದು ನೋಡು ನಾನು ಅಲ್ಲಿಗೆ ಹೋಗಿ ಬರ್ತೀನಿ ಟೈಮ್ ಇಲ್ಲ ಪಾಪ ಅವ್ರು ಒಬ್ಬರೇ ಇದ್ದಾರೆ ತುಂಬಾ ಗಾಬರಿ ಆಗಿದ್ರು ನಾನು ಅಲ್ಲಿಗೆ ಹೋಗಿ ನೀನು ಫೋನ್ ಮಾಡಿ ಹೇಳ್ತೀನಿ ನಿಂತ್ಕೋ ನಕ್ಷತ್ರ ನೀನು ಎಲ್ಲಿಗೂ ಹೋಗ್ತಿಲ್ಲ ಭೂಪತಿ ಟ್ರ್ಯಾಪ್ ನಕ್ಷತ್ರ ನಿನ್ನ ಟ್ರ್ಯಾಪ್ ಮಾಡ್ತಿದ್ದಾರೆ ರಾಜಣ್ಣ ಫೋನ್ ಮಾಡಿದ್ದು ಹೌದು ಅಲ್ವಾ ಅನ್ನೋದು ಡೌಟೇ ಇದೆ ನನಗೆ ಇಲ್ಲ ಭೂಪತಿ ಅದು ರಾಜಣ್ಣನೇ ಇಲ್ಲ ನಮಗೆ ಬೆದರಿಕೆ ಚೀಟಿ ಕಳಿಸ್ತಿರೋನೆ ಇದನ್ನೆಲ್ಲ ಮಾಡ್ತಿರ್ಬೇಕು ಇಲ್ಲ ಅಂದ್ರೆ ಫೋನ್ ಮಾಡಿ ಇಟ್ಟಿದ ತಕ್ಷಣ ಮತ್ತೆ ವಾಪಸ್ ಕಾಲ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಅಂತ ಏನಕ್ಕೆ ಬರುತ್ತೆ ನಮ್ಮ ಮನೆ ಸುತ್ತಮುತ್ತ ಪೊಲೀಸ್ ಇದ್ದಾರೆ ಅವನು ಹೊರಗಡೆ ಬರಕ್ ಆಗ್ತಿಲ್ಲ ಅದಕ್ಕೆ ನಿನ್ನನ್ನ ಹೊರಗಡೆ ಕರ್ಸ್ಕೊಳ್ಳೋ ಪ್ಲಾನ್ ಇದು ಅರ್ಥ ಮಾಡ್ಕೊ ನಕ್ಷತ್ರ ಇದನ್ನ ನಂಬಿಕೊಂಡು ನೀನು ಹೋದ್ರೆ ನಿಜವಲ್ಲೂ ತೊಂದರೆ ಆಗುತ್ತೆ ನಕ್ಷತ್ರ ನೀನು ಎಲ್ಲಿಗೂ ಹೋಗ್ತಿಲ್ಲ ಭೂಪತಿ ಆ
ನಂಬರ್ ಆ ವಾಯ್ಸ್ ಎರಡು ರಾಜಣ್ಣಂದೆ ಕಣೋ ನನಗೆ ಅಷ್ಟು ಗೊತ್ತಾಗಲ್ವಾ ನಾವು ಈ ಟೈಮ್ ಅಲ್ಲೂ ನಮ್ಮ ಸ್ವಾರ್ಥಕ್ಕೆ ಯೋಚನೆ ಮಾಡಿದ್ರೆ ಆಗುತ್ತಾ ಭೂಪತಿ ನಾನು ಹೇಳ್ತಿರೋ ನಿನಗೆ ಅರ್ಥ ಆಗ್ತಿದೆಯಾ ನಕ್ಷತ್ರ ಇವತ್ತಿನ ಟೆಕ್ನಾಲಜಿಲಿ ಯಾರು ಯಾರಿಗೆ ಬೇಕಾದರೂ ಯಾರ ನಂಬರ್ ಇಂದ ಆದರೂ ಫೋನ್ ಮಾಡಬಹುದು ಸ್ವಾರ್ಥ ಅಲ್ಲ ನಕ್ಷತ್ರ ನಿನ್ನ ಸೇಫ್ಟಿ ಯೋಚನೆ ಮಾಡ್ತಾ ಇದೀನಿ ಅರ್ಥ ಮಾಡ್ಕೋ ನಿನ್ನ ಸೇಫ್ಟಿ ಬಗ್ಗೆ ಯೋಚನೆ ಮಾಡು ಎಮೋಷನಲ್ ಡ್ರಾಮಾ ಪ್ಲೇ ಮಾಡಿದ್ರೆ ನೀನ್ ಖಂಡಿತವಾಗ್ಲೂ ಮನೆಯಿಂದ ಹೊರಗಡೆ ಬರ್ತೀಯ ಅನ್ನೋದು ಅವನಿಗೆ ಚೆನ್ನಾಗಿ ಗೊತ್ತಿದೆ ಅದಕ್ಕೆ ಅವನು ಈ ಡ್ರಾಮಾನ ಪ್ಲೇ ಮಾಡ್ತಾನೆ ಪ್ಲೀಸ್ ಅರ್ಥ ಮಾಡ್ಕೋ ಅದ್ರೆ ಭೂಪತಿ ನೋಡು ನೀನ್ ಮನೆಯಿಂದ ಹೊರಗಡೆ ಹೋಗ್ತಿಲ್ಲ ಅಷ್ಟೇ ಮತ್ತೆ ಚಾಚಾ ಚಾಚನ ಬಗ್ಗೆ ನಾನು ವಿಚಾರಿಸ್ತೀನಿ ಯಾವ ಹಾಸ್ಪಿಟಲ್ ಅಂದೆ ಅಲ್ಲಿ ಯಾರಾದರೂ ನನಗೆ ಗೊತ್ತಿರೋರು ಇದಾರ ಅಂತ ಚೆಕ್ ಮಾಡ್ತೀನಿ ಇಲ್ಲ ಭೂಪತಿ ನನಗೆ ಯಾಕೋ ನೀನು ಹೇಳ್ದಂಗೆ ಏನು ಇರಲ್ಲ ಅನ್ಸುತ್ತೆ ಚಾಚನಿಗೆ ನಿಜವಾಗ್ಲೂ ಏನೋ ಆಗಿದೆ ನಾನು ಹೋಗ್ಲೇಬೇಕು ಚಾಚಾ ಕಣೋ ನಮ್ಮ ಚಾಚಾ ಅವ್ರ ಕಷ್ಟಕ್ಕಾಗದೇ ಇದ್ರೆ ನಮ್ಮ ಸಂಬಂಧಕ್ಕೆ ಏನು ಬೆಲೆ ನಕ್ಷತ್ರ ಇದು ಎಮೋಷನಲ್ ಆಗೋ ಟೈಮ್ ಅಲ್ಲ ನಕ್ಷತ್ರ ನಿನ್ನ ಜೀವಕ್ಕೂ ಅಪಾಯ ಇದೆ ಯೋಚನೆ ಮಾಡು ಪ್ಲೀಸ್ ಅದೇನಾದರೂ ಇರಲಿ ನನಗೆ ಚಾಚಾನ ಮುಖ್ಯ ಭೂಪತಿ ನೀನು ಬರ್ತೀಯ ಬಿಡ್ತೀಯೋ ನಾನಂತೂ ಹೋಗ್ತಿದ್ದೀನಿ ನಕ್ಷತ್ರ ನಕ್ಷತ್ರ ನನ್ನ ಮಾತು ಕೇಳು ಅಳ್ಬಾರ್ದು ಅವಳಿಗೇನೋ ಅನ್ಲು ಅಂತ ಮನ್ಸಿಗೆ ಇಷ್ಟೊಂದು ಹಚ್ಕೊಳ್ಳೋದೇನೆ ನಿನ್ನ ಜೀವನದಲ್ಲಿ ಏನಾಗಿದೆ ನೀನ್ ಯಾಕೆ ಇಲ್ಲಿದ್ಯಾ ಅಂತ ಅವಳಗ್ ಗೊತ್ತಿಲ್ಲ ಅಲ್ವಾ ಗೊತ್ತಿಲ್ಲ ತಾನೆ ಮತ್ತೆ ಯಾಕೆ ಅವಳು ಅಷ್ಟೊಂದು ಮಾತಾಡ್ಬೇಕಾಗಿತ್ತು ನೋಡು ಅವಳಿಗೆ ನಾನು ಬೈದು ಬುದ್ಧಿ ಹೇಳಿದ್ದೀನಿ ಇನ್ಯಾವತ್ತೂ ಅವಳು ನಿನ್ನ ವಿಚಾರದಲ್ಲಿ ಹಾಗೆ ಮಾತಾಡೋಲ್ಲ ಆಯ್ತಾ ಅಲ್ಲಮ್ಮ ನನಗೆ ನಾಸನ ಹೇಳು ಗಂಡನ್ ಬಿಟ್ಟು ಬಂದು ಇಲ್ಲಿರೋದಕ್ಕೆ ಆದ್ರೆ ನನಗೆಲ್ಲ ಗೊತ್ತು ಕಣ ನೋಡು ಯಾರು ಏನೇ ಹೇಳಿದ್ರು ಅದನ್ನ ತಲೆ ಕೆಡಿಸ್ಕೋಬೇಡ ಅವ್ರು ಹಂಗಸ್ಲಿ ಏನಾದರೂ ಹೇಳಲಿ ನೀನು ಧೈರ್ಯವಾಗಿರ್ಬೇಕು ನಿನ್ನ ಮಗ ಇದ್ದಾನೆ ಕಣೆ ಅವನಿಗೋಸ್ಕರನಾದರೂ ನೀನು ಸುಮ್ಮನೆ ಇರಬೇಕು ಏನೇ ಆದರೂ ನಾನು ನಿನ್ನನ್ನು ಯಾವತ್ತೂ ಬಿಟ್ಕೊಡಲ್ಲ ನಾನು ನಿನ್ನನ್ನು ಯಾವಾಗಲೂ ಹಾಗೆ ಪ್ರೀತಿಸ್ತೀನಿ ಕಣೆ ನೀನೇ ನನಗೆ ಧೈರ್ಯ ಅಮ್ಮ ನೀನು ಒಬ್ಬಳು ಇಲ್ಲ ಅಂದಿದ್ದಿದ್ರೆ ನನ್ನ ಜೀವನ ಇಷ್ಟೊತ್ತಿಗೆ ಏನಾಗ್ಬಿಡ್ತಿತ್ತು ಬಿಡ್ತು ಅನ್ನೆ ಯಾಕೆ ಹೀಗೆಲ್ಲ ಮಾತಾಡ್ತೀಯ ಧೈರ್ಯವಾಗಿರು ನನಗೋಸ್ಕರ ಸಿದ್ಧಕ್ಕೋಸ್ಕರ ನಕ್ಷತ್ರ ನಿಂತ್ಕೋ ನಕ್ಷತ್ರ ನೀವು ಹುಡುಗಿರಿಗೆ ಒಂದ್ಸಲ ಹೇಳಿದ್ರೆ ಎರಡ್ ಸಲ ಹೇಳಿದ್ರೆ ಅರ್ಥನೇ ಆಗಲ್ಲ ಅಲ್ಲ ನೀವು ಹೇಳಿದ್ದೆ ಕರೆಕ್ಟು ನೀವು ಮಾಡೋದೇ ರೈಟು ನಾವು ನಿಮ್ ಒಳ್ಳೇದೇ ಕೇಳಿದ್ರು ಅದಕ್ಕೆ ಬೆಲೆನೇ ಇಲ್ಲ ಹೋಗ್ಬೇಡ ಪರಿಸ್ಥಿತಿ ಸರಿಯಾಗಿಲ್ಲ ಅಪಾಯ ಇದೆ ಅಂತ ಹೇಳ್ದೆ ತಾನೆ ಮತ್ತಿನ್ನೇ ನಿಂದು ಮನೇಲಿ ಇರೋಕ್ಕಾಗಲ್ವಾ ಆಗಲ್ವೋ ನೀನ್ ಆತರ ಅಂದ್ಕೋಬೇಡ ನೀನ್ ಹೇಳಿದ್ರಲ್ಲೂ ಅರ್ಥ ಇದೆ ಆದ್ರೆ ನನಗ್ ಸುಮ್ಮನಿರಕ್ ಆಗ್ತಿಲ್ಲ ಚಾಚನ್ಗೆ ಏನೋ ಆಗಿದೆ ಅಂದ್ರೆ ನನಗ್ ಮನಸ್ಸು ತಡಿತಿಲ್ಲ ಭೂಪತಿ ಹೋಗ್ ನೋಡ್ಬೇಕು ಅನ್ನಿಸ್ತಿದೆ ಅವ್ರು ನಿನಗ್ ಮಾತ್ರ ಚಾಚನ ನನಗಲ್ವಾ ನನಗ್ ಹೋಗ್ ನೋಡ್ಬೇಕು ಅನ್ನಿಸ್ತಿಲ್ವ ನನಗ್ ಟೆನ್ಷನ್ ಆಗ್ತಿಲ್ವಾ ನಕ್ಷತ್ರ ನನಗೆ ಎಮೋಷನ್ಸ್ ಜೊತೆ ಪ್ರಾಕ್ಟಿಕಲ್ ಬುದ್ಧಿನೂ ಇದೆ ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಎಲ್ಲಿಗೆ ಹೋಗ್ಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಈಗ ನಾವು ಹೊರಗಡೆ ಹೋಗಕ್ ಆಗಲ್ಲ ನಕ್ಷತ್ರ ನನ್ಗೆ ಅರ್ಥ ಆಗುತ್ತೋ ಹಾಗಂತ ಎಷ್ಟು ದಿನ ಹೀಗೆ ಎದುರ್ಕೊಂಡು ಮನೇಲಿ ಕೂರ್ಬೋದು ಬರೀ ನಮ್ಮ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡ್ತಾ ಬೇರೆಯವ್ರನ್ನ ಬಿಟ್ಕೊಡಕ್ಕಾಗುತ್ತಾ ಸರಿ ಹಾಗಿದ್ರೆ ನಾನು ನಿನ್ನ ಜೊತೆ ಬರ್ತೀನಿ ನೀನ್ ಒಬ್ಬಳನೆ ಕಳ್ಸಕ್ ಆಗಲ್ಲ ನಕ್ಷತ್ರ ನೀನ್ ಒಬ್ಬಳನೆ ಕಳ್ಸೋದಕ್ಕೆ ನನಗೆ ಧೈರ್ಯನೂ ಬರ್ತಿಲ್ಲ ಆಯ್ತು ಬಾ ನೀನಿದ್ರೆ ನನಗೂ ಧೈರ್ಯ ಭೂಪತಿ ಚಾಚಾ ಆಸ್ಪತ್ರೆ ಖರ್ಚಿಗೆ ದುಡ್ಡು ಬೇಕಾಗ್ಬೋದು ಸ್ವಲ್ಪ ಇಟ್ಕೊಂಡಿರ್ತೀಯ
ಇದನ್ನ ನೀ ನನಗೆ ಹೇಳ್ಕೊಡ್ಬೇಕಾ ನಕ್ಷತ್ರ ಅವರು ನಿನ್ನ ಒಬ್ಬರಿಗೆ ಚಾಚಾ ಅಲ್ಲ ನನಗೂ ಚಾಚಾನೇ ನಮ್ಮವನ್ನ ಹಾಗೆಲ್ಲ ಬಿಟ್ಬಿಡಕ್ಕಾಗಲ್ಲ ನಡಿ ಭೂಪತಿ ಎಲ್ಲಿ ಹೋಗ್ತಿದ್ಯಾ ಅಮ್ಮ ಅದು ಚಾಚಂಗೆ ಆಕ್ಸಿಡೆಂಟ್ ಚಾಚಾ ಅಂದ್ರೆ ನಾನು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ನಲ್ಲಮ್ಮ ನನ್ನ ಜೊತೆ ಕೆಲಸ ಮಾಡ್ತಿದ್ದವರು ಅವರು ಅವ್ರಿಗೆ ಆಕ್ಸಿಡೆಂಟ್ ಆಗಿದೆ ಅಂತೆ ಹೋಗಿ ನೋಡ್ಕೊಂಡು ಬರಕ್ಕೆ ಹೋಗ್ತಾ ಇದೀವಿ ಹಾ ನಾವು ಯಾವ ಸಿಚುಯೇಷನ್ ಅಲ್ಲಿ ಇದೀವಿ ಅಂತ ನಿನಗೆ ಗೊತ್ತಿದೆಯೋ ಇಲ್ವೋ ಅಮ್ಮ ಗೊತ್ತಿದೆಯಮ್ಮ ಇಷ್ಟೊತ್ತು ನಕ್ಷತ್ರಂಗೆ ನಾನು ಅದನ್ನೇ ಹೇಳ್ತಿದ್ದೆ ಹೋಗೋದು ಬೇಡ ಅಂತಿದ್ದೆ ಬಟ್ ನಿಜ ಹೇಳಬೇಕು ಅಂದ್ರೆ ಎಷ್ಟು ದಿನ ಅಂತ ನಾವು ಹೀಗೆ ಎದುರುಕೊಂಡು ಮನೆಯಲ್ಲಿ ಕೂತ್ಕೊಳ್ಳೋಕಾಗುತ್ತೆ ಹೇಳು ವಿ ಕಾಂಟ್ ಒಂದಲ್ಲ ಒಂದಿನ ಇದನ್ನು ಫೇಸ್ ಮಾಡಲೇಬೇಕಲ್ವಾ ಬಟ್ ನಾಟ್ ಟುಡೇ ಭೂಪತಿ ಇಷ್ಟೊಂದು ಹೈ ರಿಸ್ಕ್ ಇಟ್ಕೊಂಡು ನೀನು ಇವತ್ತು ನಿನ್ನ ಕನಸನ್ನು ಅರ್ಥ ಆಗುತ್ತೆ ಐ ಪ್ರಾಮಿಸ್ ಡೈರೆಕ್ಟ್ ಆಗಿ ಹಾಸ್ಪಿಟಲ್ಗೆ ಹೋಗಿ ನಾನು ಮನೆಗೆ ವಾಪಸ್ ಬರ್ತೀನಿ ಇನ್ನೆಲ್ಲಿಗೂ ಹೋಗಲ್ಲ ನಿನಗೆ ನಾನು ಹೇಳೋದು ಅರ್ಥನೇ ಆಗ್ತಿಲ್ಲ ಭೂಪತಿ ಇಬ್ರು ಪಿಸಿಗಳನ್ನಾದ್ರೂ ನಿನ್ನ ಜೊತೆ ಕರ್ಕೊಂಡು ಹೋಗು ಪೊಲೀಸ್ನವ್ರು ಇದ್ದಾರೆ ಅನ್ನೋ ಭಯಕ್ಕಾದ್ರೂ ಅವ್ನು ದೂರ ಇರ್ತಾನೆ ಇಲ್ಲಮ್ಮ ಇದನ್ನು ನಾನೇ ಡೀಲ್ ಮಾಡಬೇಕು ಅನ್ ಐಲ್ ಡೂ ದಟ್ ಅದೇನಾದರೂ ಆಗಲಿ ಇದು ನಾನು ಫೇಸ್ ಮಾಡೇ ಮಾಡ್ತೀನಿ ಭೂಪತಿ ಹೊರಟಿಯ ಪುಟ್ಟ ಅಪ್ಪ ಏನೋ ಕೇಳ್ತಿದ್ದಾರೆ ತಾನೆ ಹಾನೂ ಇಲ್ಲ ಹೂನೂ ಇಲ್ಲ ಕೇಳಿಸಿಲ್ವ ಶ್ವೇತಾ ಇಷ್ಟು ದಿವಸ ಹೇಗಿದ್ಯೋ ನನಗೆ ಗೊತ್ತಿಲ್ಲ ಆದರೆ ಈ ಮನೆಯಲ್ಲಿ ಯಾರಾದರೂ ಹೊರಗಡೆ ಹೋಗಬೇಕಾದ್ರೆ ಹೋಗಿ ಬರ್ತೀವಿ ಅಂತ ಹೇಳೋದು ಪದ್ಧತಿ ಅದು ನಿನಗೂ ಅನ್ವಯ ಆಗುತ್ತೆ ಹೊರಗಡೆ ಹೋಗ್ತಾ ಇದೆಯಾ ಹೌದು ಈ ನನ್ನ ಬ್ಯಾಗ್ ಏನು ಮಾಡ್ತಿದ್ದೀರಾ ಲಿಸನ್ ಅದು ನನ್ನ ದುಡ್ಡು ಹೌದಾ ನೀನ್ ದುಡ್ಕೊ ಬಂದೆ ಇದನ್ನ ವಾಟೆವರ್ ಅದು ನನ್ನ ದುಡ್ಡು ನನ್ನ ಶಾಪಿಂಗ್ ಬೇಕು ಏಯ್ ಏನು ಮಾಡ್ತಿದ್ಯಾ ಸೃಷ್ಟಿಗೆ ಸೀರೆಗಳಿಲ್ಲ ಈ ದುಡ್ಡಲ್ಲಿ ಅವಳಿಗೆ ಸೀರೆಗಳನ್ನ ಕೊಡಿಸ್ತೀನಿ ಇವಳಿಗೇನು ಹಾಕೊಳ್ಳೋದಕ್ಕೆ ಬೇಕಾದಷ್ಟು ಬಟ್ಟೆಗಳಿದೆ ಅದನ್ನೇ ಹಾಕೊಳ್ಳಿ ನೋ ನನಗೆ ಹೊಸ ಬಟ್ಟೆನೇ ಬೇಕು ನೀನು ಕೇಳಿ ಕೇಳಿದಾಗೆಲ್ಲ ದುಡ್ಡು ಕೊಡೋದಕ್ಕೆ ನಾವು ಕೋಟಿ ಕೋಟಿ ದುಡಿತಲ್ಲ ಶ್ವೇತಾ ನಾವೇ ಜೀವನನ ಕಷ್ಟದಲ್ಲಿ ನಡೆಸ್ತಾ ಇದ್ದೀವಿ ಮೂರು ಹೊತ್ತು ಒಳ್ಳೆ ಊಟ ಸಿಗೋದೆ ಕಷ್ಟ ನೋಡು ಆ ಊಟಕ್ಕಂತೂ ನಿನಗೇನು ಮೋಸ ಮಾಡೋದಿಲ್ಲ ಆದರೆ ಈ ದುಂದು ವೆಚ್ಚ ಆಡಂಬರ ಇದೆಲ್ಲ ನಿಲ್ಲಬೇಕು ಗೊತ್ತಾಯ್ತಾ ನೀನು ಇವತ್ತೇನು ಮಾಡಿದ್ಯೋ ಅದಕ್ಕೆ ನಿನಗೆ ಕ್ಷಮೆನೇ ಇಲ್ಲ ಶ್ವೇತಾ ನಿನ್ನ ವಯಸ್ಸಿಗಿರಬೇಕಾಗಿರೋ ವಿವೇಕ ತಿಳುವಳಿಕೆ ಜವಾಬ್ದಾರಿ ಯಾವುದೇ ಇಲ್ವಲ್ಲ ನಿನಗೆ ಹೀಗೆ ಆದರೆ ತುಂಬ ಕಷ್ಟ ಆಗುತ್ತೆ ಜೀವನ ಸ್ವಲ್ಪ ತಿಳ್ಕೊಂಡು ಬದುಕು ಏನೋ ತಗೋಬೇಕು ಅಂತ ಆಸೆಯಿಂದ ಹೊರಟಿದ್ಯಾ ಪಾಪ ನಿನಗೆ ಯಾಕೆ ಬೇಜಾರು ಮಾಡೋದು ಇದಕ್ಕೇನು ಬರುತ್ತೋ ಅದನ್ನು ತಗೋ ಇಟ್ಕೊ ನಿನ್ನ ಬ್ಯಾಗ್ನು ಇಟ್ಕೊ ಎಷ್ಟು ಇವಾಗ ಸರ್ ಅವರಿಬ್ರು ಹೋಗ್ತಿದ್ರು ಪೊಲೀಸರು ತಡಿಲಿಲ್ವಾ ಹಾಗೆ ಬಿಟ್ರ ತಡೆದ್ರು ಸರ್ ಆದ್ರೆ ಭೂಪತಿ ಸರ್ ಕೇಳಲೇ ಇಲ್ಲ ನಕ್ಷತ್ರ ಮೇಡಮ್ ಜೊತೆ ಹೋಗೇ ಬಿಟ್ರು ಛೇ ಅಟ್ ಲೀಸ್ಟ್ ಅವ್ರ ಜೊತೆ ಇಬ್ರು ಪಿಸಿಗಳಾದ್ರೂ ಹೋಗ್ಬೇಕಿತ್ತು ಸೇಫ್ಟಿಗೋಸ್ಕರ ಹೀಗೆ ಏಕಾಏಕಿ ಹೋಗ್ಬಿಟ್ರೆ ಹೇಗೆ ಅದ್ರೂ ಬೇಡ ಅಂದ್ರು ಸರ್ ಅದಕ್ಕೆ ನಾನು ನಿಮ್ಗೆ ಇಮಿಡಿಯೇಟ್ ಫೋನ್ ಮಾಡಿದೆ ಸರ್ ಓಕೆ ಯಾವ ಹಾಸ್ಪಿಟ್ಲು ಏನಾದ್ರೂ ಹೇಳದ್ನ ಕೆ ಕೆ ಆಸ್ಪತ್ರೆ ರಿಂಗ್ ರೋಡ್ ಹತ್ರ ಇರೋದು ಸರ್ ಸರಿ ನಾನು ನೋಡ್ಕೊಂತೀನಿ ಏನಂತೆ ಭೂಪತಿ ನಕ್ಷತ್ರ ಸೆಕ್ಯೂರಿಟಿ ಇಲ್ಲದೆ ಹೊರಗಡೆ ಹೋಗಿದಾರಂತೆ ಇರು ನಾನು ಕಾಲ್ ಮಾಡ್ತೀನಿ
ಕಾಲ್ ರಿಸೀವ್ ಮಾಡ್ತಿಲ್ಲ ಆರ್ತಿ. ಸೆಕ್ಯೂರಿಟಿ ಹಾಸ್ಪಿಟಲ್ ಹೆಸರು ಹೇಳ್ದ, ನಾನು ಅಲ್ಲೇ ಹೋಗ್ತೀನಿ. ಇವರಿಬ್ರು ಹೊರಗಡೆ ಹೋಗಿರೋದು ನನಗೆ ಸರಿ ಬರ್ತಿಲ್ಲ. ಇಟ್ಸ್ ನಾಟ್ ಸೇಫ್ ಔಟ್ಸೈಡ್. ಹೌದು ರೀ, ಮತ್ತೆ ನಿನ್ನೆ ಥರ ಆದರೆ ಕಷ್ಟ. ನೀವು ಮೊದಲು ಹೊರಡಿ. ನೋಡು, ನನಗೆ ಹೇಳದೆ ಕೇಳದೆ ಎಲ್ಲೂ ಹೋಗೋ ಆಗಿಲ್ಲ. ಸರಿ ಭೂಪತಿ, ನೀವು ಟೆನ್ಷನ್ ನನಗೆ ಅರ್ಥ ಆಗುತ್ತೆ. ನಾನು ಎಲ್ಲೂ ಹೋಗಲ್ಲ ಮೇಡಮ್. ಇರ್ಫಾನ್ ಅಂತ, ಆಕ್ಸಿಡೆಂಟ್ ಕೇಸ್. ಆ ಹೆಸರಿನವ್ರು ಯಾರು ಇಲ್ವಲ್ಲ? ಬಾ. ನಕ್ಷತ್ರ, ಅಕ್ಕ ನೀವು ಇಲ್ಲ ಇದ್ದೀರಾ? ದೇವ್ರೆ, ನಾ ಹೆದರ್ ಬಿಟ್ವಿ. ಚಾಚಾ ಇಲ್ಲಿ, ಅವ್ರು ಹೇಗಿದ್ದಾರೆ? ಅಂದ್ರೆ ಚಾಚಂಗ್ ಆಕ್ಸಿಡೆಂಟ್ ಆಗಿರೋದು ನಿಜಾನ? ಯಾಕ್ ಭೂಪತಿ ಹಿಂಗ್ ಕೇಳ್ತಿದ್ಯಾ? ಇಂಥ ವಿಷಯದಲ್ಲಿ ಯಾರಾದ್ರೂ ತಮಾಷೆ ಮಾಡ್ತಾರಾ? ಚಾಚಾ ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ಹಿಂದಿಂದ ಯಾವನೋ ಗುದ್ಬಿಟ್ಟಿದ್ದ, ಪ್ರಜ್ಞೆ ಅಲ್ಲದೆ ರೋಡಲ್ಲಿ ಬಿದ್ದಿದ್ರು. ಕೂಡ್ಲೇ ಇಲ್ಲಿ ಕರ್ಕೊಂಡ್ ಬಂದ್ವಿ. ಮತ್ ಇವಾಗ ಹೇಗಿದ್ದಾರೆ? ಡಾಕ್ಟರ್ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಮತ್ತೆ ರಿಸೆಪ್ಷನ್ ಅಲ್ಲಿ ಇರ್ಫಾನ್ ಅನ್ನೋ ಹೆಸರಲ್ಲಿ ಪೇಷಂಟ್ ಇಲ್ಲ ಅಂತ ಹೇಳಿದ್ರು. ಓ ಅದಾ, ಗಾಬರಿಯಲ್ಲಿ ಅವ್ರ ನಿಜವಾದ ಹೆಸರಿನ ಜ್ಞಾಪಕ ಬಂದಿಲ್ಲ ಭೂಪತಿ. ನಾವೆಲ್ಲ ಚಾಚಾ ಚಾಚಾ ಅಂತ ಕರಿತಿದ್ವಲ್ಲ, ಅದೇ ಹೆಸರೇ ಬರ್ಸ್ಬಿಟ್ಟಿದೀವಿ. ನಿಮ್ದು ವರ್ಗೆ ವಿಷಯ ಮುಟ್ಟಿಸ್ಬಿಟ್ಟು ಕರೆಸ್ಬಿಟ್ನ ರಾಜು ಬೇಟ. ಕರೆಸಿದ್ದು ಒಳ್ಳೇದಾಯ್ತು. ಇಂಥ ಟೈಮಲ್ಲಿ ಅಲ್ದೆ ಇನ್ ಯಾವಾಗ ನಾವು ನಿಮ್ಮನ್ನ ನೋಡ್ಕೊಳ್ಳೋದು? ಇವಾಗ ಹೇಗಿದ್ದೀರಾ ಚಾಚಾ? ಅರೆ ಬೇಟೆ, ಹೇಗೆ ಸ್ವಲ್ಪ ಏಟ್ ಬಿದ್ದಿದೆ ಅಷ್ಟೇ. ಮೈ ಬಿಲ್ಕುಲ್ ಠೀಕ್ ಹೋ ಚಾಚಾ. ಕರೆಕ್ಟ್ ಆಗಿ ಹೇಳಿ ಚಾಚಾ, ಬೇಕಾದ್ರೆ ಇನ್ನೊಂದ್ಸತಿ ಬಾಡಿ ಚೆಕಪ್ ಮಾಡ್ಸೋಣ. ಈ ಏಜ್ ಅಲ್ಲಿ ಏಟ್ ಬಿದ್ರೆ ವಾಸಿ ಆಗಲ್ಲ ಚಾಚಾ. ಅರೆ ಮೈ ಠೀಕ್ ಹೋ ಬೇಟ. ಆ ರಾಜುನೇ ಸುಮ್ಕೆ ಫೋನ್ ಮಾಡಿ ನಿಮ್ಗೆ ಕರೆಸ್ಬಿಟ್ಟಿದ್ದಾನೆ. ಅಲ್ಲ ಈ ರಾಜಣ್ಣ ಫೋನ್ ಮಾಡೋದ್ ಮಾಡಿ ಕೂಡ್ಲೇ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ನಾವ್ ಏನಂತ ಅನ್ಕೋಬೇಕು? ನಮ್ಮನೇಲಿ ಬೇರೆ ಏನೇನೋ ನಡೀತಿದೆ. ಅದಕ್ಕೆ ಸರಿಯಾಗಿ ರಾಜಣ್ಣ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ನಮ್ಗೆ ಎಷ್ಟು ಗಾಬರಿ ಆಯ್ತು ಗೊತ್ತಾ ರಾಜಣ್ಣಲ್ಲಿ? ಅದಿರ್ಲಿ, ನೀವ್ ಹೆಂಗಿದ್ದೀರಾ? ಮದ್ವೆ ಆದ್ಮೇಲೆ ಇವತ್ತೇ ನಿಮ್ಗೆ ನೋಡ್ತಾ ಇರೋದು. ಗಾಬರಿ ಆಗುವಂತದ್ದು ಏನು ಇಲ್ಲ. ಆ ಕೈ ಮೂಳೆಗೆ ಪೆಟ್ಟು ಬಿದ್ದಿದೆ, ಆ ಕೈಯಿಂದ ಎರಡು ವಾರ ಏನು ಕೆಲಸ ಮಾಡೋದಿಲ್ಲ. ಒಂದ್ ಎರಡು ವಾರ ರೆಸ್ಟ್ ಬೇಕಷ್ಟು. ಬೆನ್ನಿಗೆ ತಲೆಗೆ ಏನು ಏಟ್ ಬಿದ್ದಿಲ್ಲಲ್ಲ? ನೋ ನೋ, ಅಂತದ್ದೇನು ಇಲ್ಲ. ಈ ಟ್ಯಾಬ್ಲೆಟ್ ಬರ್ಕೊಡ್ತೀನಿ, ತರ್ಸ್ಬಿಟ್ಟು ಇಮಿಡಿಯೇಟ್ ಹಾಕೊಳ್ಳಿ. ಓಕೆ. ಥ್ಯಾಂಕ್ ಯು ಡಾಕ್ಟರ್. ಚಾಚಾ ಟ್ಯಾಬ್ಲೆಟ್ ತಗೊಂಡ್ಬಂದ. ಹುಷಾರು ಚಾಚಾ, ಏನಾದ್ರೂ ತಿಂತೀರಾ? ಕ್ಯಾಂಟೀನ್ ಇಂದ ಏನಾದ್ರೂ ತರ್ಲ? ಅರೆ ಬೇಟಿ, ಮೊದಲು ನಂದು ಪ್ರಶ್ನೆಗೆ ಉತ್ತರ ಕೊಡು. ನಾನು ನೀವು ಹೇಗಿದ್ದೀರಾ ಅಂತ ಕೇಳಿದೆ, ಆದ್ರೆ ನೀವು ಅದಕ್ಕೆ ಉತ್ತರ ಕೊಟ್ಟಿಲ್ಲ. ಯಾಕೆ? ನೀವಿಬ್ರು ಚೆನ್ನಾಗಿಲ್ಲ, ಏನಾರ ಸಮಸ್ಯೆ ಐತೆ? ಭೂಪತಿ ನಿನ್ಗೆ ಚೆನ್ನಾಗಿ ನೋಡ್ಕೊತಿದ್ದಾನೆ ತಾನೆ? ಮೊದ್ಲಿಂದು ಸರ ಸಿಟ್ಟಿಗೆ ಮಾಡಲ್ಲ, ಯಾಕೆಂದ್ರೆ ಮೊದಲಿಂದಾನು ನಿನ್ಗೂ ಅವ್ರಿಗೂ ಅಷ್ಟಕ್ಕೆ ಅಷ್ಟೇ ನಾವು ನೋಡಿಲ್ಲ. ಹೇಳ್ತಿದ್ದೀನಲ್ವಾ ಚಾಚಾ, ಎಲ್ರು ತುಂಬಾ ಚೆನ್ನಾಗಿ ನೋಡ್ಕೋತಾರೆ, ಏನು ತೊಂದರೆ ಇಲ್ಲ ಅಂತ. ಮತ್ತೆ ನೀವು ಅದನ್ನೇ ಕೇಳ್ತಿದ್ದೀರಾ? ನಾವು ನಿಮ್ಮನ್ ವಿಚಾರಿಸ್ಕೊಳಕ್ ಬಂದ್ರೆ ನೀವು ನಮ್ ಬಗ್ಗೆನೆ ಕೇಳ್ತಿದ್ರಲ್ಲ. ಇವಾಗ ನಿಮ್ ಹೊಟ್ಟೆಗೆ ಏನ್ ಬೇಕು ಹೇಳಿ. ನಾನು ಇವ್ರ ಹತ್ರ ಮಾತಾಡ್ಕೊಂಡು ಇಲ್ಲೇ ಇರ್ತೀನಿ. ಮಾತಾಡುವಂತೆ ಹೇಳಿದ್ ಕೇಳು ಬಾ. ಅಲ್ಲ ಭೂಪತಿ, ಚಾಚನ್ಗೆ ಏನಾದ್ರೂ ತಿನ್ನ, ಇಬ್ರು ಒಟ್ಟಿಗೆ ತರೋಣ ಬಾ. ಬಾ ನಕ್ಷತ್ರ.
ನೋಡಿದ್ರ ಚಾಚಾ, ಭೂಪತಿಗೆ ನಕ್ಷತ್ರ ಬಿಟ್ಟಿರಕ್ಕಾಗಲ್ಲ, ಅದಕ್ಕೆ ಹೆಂಗ್ ಹೇಳ್ಕೊಂಡು ಹೋಗ್ತಿದ್ದಾನೆ. ಅಗತ್ಯ ಬಿಟ್ಟಿ? ಹಾ, ಫ್ರೆಂಡ್ ಆಗಿದ್ದಾಗ್ಲೇ ಅವ್ರೊಬ್ಬನ್ ಬಿಟ್ಟು ಒಬ್ರು ಇರ್ತಿರ್ಲಿಲ್ಲ, ಇವಾಗಿನ್ ಕೇಳ್ಬೇಕಾ? ನಮ್ ನಕ್ಷತ್ರ ಲಕ್ಕಿ ಚಾಚಾ, ಭೂಪತಿ ಅಂತ ಗಂಡ ಸಿಗ್ಬೇಕಂದ್ರೆ 7 ಜನ್ಮ ಪುಣ್ಯ ಮಾಡಿರ್ಬೇಕು. ಅರೆ ಬೇಟಿ, ನಮ್ದು ಭೂಪತಿಗೂ ಅದೃಷ್ಟವಂತ. ಯಾಕೆ ಅಂದ್ರೆ ನಮ್ದು ನಕ್ಷತ್ರ ಬೇಟಿ ಬಹಳ ಒಳ್ಳೇದು ಹುಡುಗಿ. ಅಂತ ಹುಡುಗಿ ಸಿಗ್ಬೇಕು ಅಂದ್ರೆ ಭೂಪತಿ ಬೇಟೆ ಅದೃಷ್ಟಾಗೆ ಮಾಡಿರ್ಬೇಕು. ಇಬ್ರು ಹೀಗೆ ಒಟ್ಟಿಗೆ ಖುಷಿಯಾಗಿದ್ದ ಸಾಕಲ್ವಾ ಚಾಚಾ? ಅಷ್ಟೇ ಅಲ್ವಾ ಬೇಟಿ ಬೇಕಾಗಿರೋದು. ಆ ಅಲ್ಲಾದ ಕೃಪೆ ಅವರಿಬ್ರದ ಮೇಲೆ ಹಾಗೆ ಇರ್ಲಿ, ಅವರು ಚಂದಾಗಿರ್ಲಿ. ಚಾಚಾ ಆರಾಮಾಗಿದ್ದಾರೆ ಅಂತ ಗೊತ್ತಾಗಿ ನನ್ಗೆ ಇವಾಗ ಸಮಾಧಾನ ಆಯ್ತು. ಅಲ್ಲ, ನೀನ್ ನನ್ನನ್ನ ಯಾಕೆ ಕರ್ಕೊಂಡು ಬರ್ತಿರೋದು? ಅವ್ರು ಸಿಕ್ಕಿ ಎಷ್ಟ್ ದಿನ ಆಗಿತ್ತು, ಅವ್ರ ಜೊತೆ ಮಾತಾಡ್ತಿದ್ದೆ ತಾನೆ, ಅದನ್ನು ನೋಡಕ್ಕಾಗ್ಲಿಯೋ ನಿಂಗೆ? ಹಾಸ್ಪಿಟಲ್ ಇದು ಮೆತ್ತಗೆ ಮಾತಾಡು. ನನ್ ಕೈ ಬಿಡು ಮಾರ್ಯ, ಯಾಕೆ ಹೇಳ್ತಿದ್ಯಾ? ಸೀರೆ ಉಟ್ಕೊಂಡು ಆ ಸ್ಪೀಡ್ ಆಗಿ ಬರಕ್ ಆಗಲ್ವೋ? ಅಲ್ಲ ಕಣೋ, ನಿನಗ್ ಮೆಡಿಕಲ್ ಹೋಗಿ ಮಾತ್ರೆ ತಗೊಳಕ್ಕೂ ಬರಲ್ವಾ? ಅದಕ್ಕೂ ನಾನೇ ಬೇಕಾ? ನನ್ಗಿಂತ ಚೆನ್ನಾಗಿ ನಿಂಗೆ ಇಂಗ್ಲಿಷ್ ಬರುತ್ತೆ, ಎಲ್ಲ ಬರುತ್ತೆ, ಮತ್ ಯಾಕ್ ನನ್ನ ಕರ್ದಿದ್ದು? ಅದಕ್ಕಲ್ಲ ನಕ್ಷತ್ರ, ನೀನ್ ಅಲ್ಲಿರೋದು ಸೇಫ್ ಅಲ್ಲ ಅನ್ನಿಸ್ತು, ಅದಕ್ಕೆ. ಚಾಚನ್ ಜೊತೆ ಇರೋದ್ ಸೇಫ್ ಅಲ್ವಾ? ಏನು ಹಾಗಂದ್ರೆ? ಹಾಗಲ್ಲ ನಕ್ಷತ್ರ, ಇಷ್ಟು ರಿಸ್ಕ್ ಇದ್ರು ನಾವು ಹೊರಗಡೆ ಬಂದಿರೋದೇ ದೊಡ್ಡ ವಿಷಯ. ಅದ್ರಲ್ಲೂ ನೀನು ನಿಂತ ಜಾಗದಲ್ಲಿ ನಿಲ್ಲದೇ ಇಲ್ಲ, ನಿನ್ನ ಹುಡ್ಕೊಂಡು ನಾನು ಓಡಾಡೋದಕ್ಕೆ ಆಗಲ್ಲ ನಕ್ಷತ್ರ. ಅದಕ್ಕೆ ಎಲ್ಲೋ ಹೋದ್ರು ಜೊತೆಗೆ ಹೋಗೋಣ. ನೋಡು, ನಿನ್ ಸೇಫ್ಟಿ ನನಗ್ ಮುಖ್ಯ, ನಿನಗ್ ಮತ್ತೆ ಏನೋ ಒಂದ್ ಆಗೋದು ನನಗ್ ತಡ್ಕೊಳಕ್ ಆಗಲ್ಲ. ನೋಡು, ಆಲ್ರೆಡಿ 2 ಸಲ ಮಿಸ್ ಆಗಿದೆ, ನಿನ್ನ ಹುಡ್ಕೋ ಅಷ್ಟೊತ್ತಿಗೆ ನನ್ ಜೀವನೇ ಹೊಟ್ಟೋಗಿತ್ತು. ಇನ್ನೊಂದ್ಸತಿ ಹಂಗಾಗದಕ್ಕೆ ನಾನ್ ಬಿಡಲ್ಲ, ನೀನ್ ನನ್ನ ಪದ್ದಲ್ಲೇ ಇರು. ಹೇಳೋ, ಮನ್ಸಲ್ಲಿ ಇಷ್ಟು ಪ್ರೀತಿನ ಇಟ್ಕೊಂಡು ಹೊರಗಡೆ ನಾನು ನಿಮ್ಗೆ ಏನು ಅಲ್ಲ ಅನ್ನೋ ಹಾಗಿರ್ತೀಯ? ಯಾಕೆಲ್ಲ ಕೇಳಿದ್ಯಾ? ಅಮ್ಮ ಮಗಳ್ ಮುಗೀತು, ಆಗ ಹೋದವ್ರ ಈಗ ಬರ್ತಾ ಇದ್ದೀರೋ? ಹ್ಮ್, ಸೀರೆ ತಗೊಳ್ಳೋದು ಸುಲಭ ಅಲ್ವಲ್ಲ ಅತ್ತೆ, ಅದಕ್ಕೆ ಹೊತ್ತಾಯ್ತು. ಹ್ಮ್, ನನ್ ಮಗ ಪಾಪ ಸಾಲ ಸೋಲ ಮಾಡಿ ದುಃಖ ತಂದು ಕೊಡ್ತಾನೆ, ನೀನ್ ಖಾಲಿ ಮಾಡಿ ಮಜಾ ಮಾಡಿ. ಅಜ್ಜಿ, ನಿನ್ ಹೊಟ್ಟೆನಲ್ಲಿ ಮೆಣಸಿನ್ಕಾಯಿ ಅರ್ಧಂಗಾಗಿದೆ ಅಂತ ನನಗ್ ಗೊತ್ತು. ನಿನ್ಗೆ ಅಂತಾನು ಒಂದ್ ಸೀರೆ ತಂದಿದ್ದೀನಿ. ನಾನು ನಿನ್ನ ಚಿಕ್ಕ ಮೊಮ್ಮಗಳ ತರ ಅಲ್ಲ, ಏನೇ ತಗೊಂಡ್ರು ನನ್ನ ಅಜ್ಜಿಗೂ ಒಂದಿರ್ಲಿ ಅಂತ ತರ್ತೇನೆ. ಅಯ್ಯೋ, ನಿನ್ ಬಾಯಿ ಹಲ್ವಾ ಹಾಕ, ನಿಜಾನೇ ನಂಗೆ ತಂದಿದೀಯಾ? ಇಲ್ಲಿ ತೋರ್ಸು ತೋರ್ಸು. ಅಮ್ಮ ಇಟ್ಕೊಳ್ಳಿ. ಹಾ, ಎಷ್ಟ್ ಚೆನ್ನಾಗಿದೆಯೇ. ಹಾ, ಎಂತ ಒಳ್ಳೆ ಬಣ್ಣ ಕಣೆ. ಆಹಾ, ನಿಂಗೂ ಸೀರೆ ಇದಂತ ಗೊತ್ತಾಗಿ ಮಾತಾಡೋ ದಾಟಿನೇ ಬದ್ಲಾಗೋಯ್ತು. ಮಳ್ಳಿ ಅಜ್ಜಿ, ಬಾರಿ ಇದೆಯಾ ನೀನು? ಆಯ್ತಾಯ್ತು ತಗೋ, ಇದನ್ನೆಲ್ಲ ಜೋಪಾನವಾಗಿ ಒಳಗೆ ತೆಗ್ದಿಡು, ಆಮೇಲೆ ಈ ಉಳಿದಿರೋ ಚೇಂಜಿನ ನಿಮ್ಮ ಅಪ್ಪನ ಕೊಟ್ಬಿಡು. ಆಯ್ತಾ? ಎಲ್ಲಿ ಎಲ್ಲಿ ನಿಮ್ ಸೀರೆಗಳನ್ನ ತೋರಿಸು. ನೋಡ್ ನಕ್ಷತ್ರ, ಇದನ್ನೆಲ್ಲ ನೀನು ಈಗ ಅರ್ಥ ಮಾಡ್ಕೊಂಡು ಕನ್ಸ್ ಕಂಡ್ರೆ ಅದು ನನ್ನ ತಪ್ಪಲ್ಲ. ನಾನು ನೀನು ಮುಂಚಿನ ತರ ಇರೋದಕ್ಕೆ ಸಾಧ್ಯ ಇಲ್ಲ, ನನಗೆ ನಿನ್ನ ಮೇಲೆ ಆ ರೀತಿ ಭಾವನೆ ಹುಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಓಕೆನಾ? ಕ್ಲಿಯರ್ ಅಲ್ವಾ?
ನಿನ್ನ ಜೊತೆ ಒಂದು ಮಟ್ಟಿಗೆ ಚೆನ್ನಾಗಿದ್ದೀನಿ ಮಾತಾಡ್ಕೊಂಡಿದ್ದೀನಿ ಅಂದ್ರೆ ಅದರ ಅರ್ಥ ನಾನು ಹಳೆದನ್ನೆಲ್ಲ ಮರೆತು ನಿನ್ನ ಜೊತೆ ಮೂವ್ ಆನ್ ಆಗಿದ್ದೀನಿ ಅಂತ ಅಲ್ಲ, ನಿನ್ನನ್ನು ಎಕ್ಸೆಪ್ಟ್ ಮಾಡ್ಕೊಂಡಿದ್ದೀನಿ ಅಂತಾನು ಅಲ್ಲ. 24 ಗಂಟೆ ನಾನು ನೀನು ಜೊತೆಲೆ ಇರಬೇಕು, ದಿನ ಬೆಳಗ್ಗೆ ಎದ್ರೆ ನಿನ್ನ ಮುಖಾನೇ ನೋಡ್ಬೇಕು, ನೀನ್ ಮಾಡಾಕಿರೋದನ್ನೇ ತಿನ್ಬೇಕು ಅಂದ್ಮೇಲೆ ನನ್ನನ್ನು ನಾನು ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ನಿನ್ನ ಬಗ್ಗೆ ಇಷ್ಟೆಲ್ಲ ಯಾಕೆ ಕೇರ್ ತಗೋತಾ ಇದ್ದೀನಿ ಅಂದ್ರೆ, ನೀನು ನನ್ನ ಫ್ಯಾಮಿಲಿಯಲ್ಲಿ ಒಬ್ಬಳು, ಹಾಗಾಗಿ ನೀನು ನನ್ನ ಜವಾಬ್ದಾರಿ ಅಂತ. ಸೊಸೈಟಿ ಕಣ್ಣಿಗೆ ನಾನು ನಿನ್ನ ಗಂಡ, ನಿನಗೊಂದು ಚೂರು ಏನಾದರೂ ಹೆಚ್ಚು ಕಮ್ಮಿ ಆದರೂ ನಾನು ನನ್ನ ತಾಯಿ ನಮ್ಮಿಬ್ಬರನ್ನೇ ಪ್ರಶ್ನೆ ಮಾಡೋದು. ಹ್ಯುಮ್ಯಾನಿಟಿ, ಮಾನವೀಯತೆ ದೃಷ್ಟಿಯಿಂದ ನಾನು ನಿನ್ನ ಮೇಲೆ ಇಷ್ಟು ಕಾಳಜಿ ವಹಿಸ್ತಾ ಇದ್ದೀನಿ, ಪ್ರೀತಿಯಿಂದ ಅಲ್ಲ.